ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ತಾಳಮದ್ದಲೆ ಘಟಕ ನೈಕಂಬಳಿ ಇದರ ಪ್ರಸ್ತುತಿಯಲ್ಲಿ ಇಂದಿನ ಪ್ರಸಂಗ ಸುಧನ್ವ ಮೋಕ್ಷ. ನಮ್ಮೊಂದಿಗೆ ಭಾಗವತರಾಗಿ ವಿನಯ್ ರಾಜೀವ ಶೆಟ್ಟಿ, ಬೆಂಗಳೂರಿನಲ್ಲಿ ಉದ್ಯಮಿಗಳಾಗಿರುವಂಥ ಅವರು ನಮ್ಮೊಂದಿಗಿದ್ದಾರೆ. ಹಾಗೆ ಇನ್ನೋರ್ವ ಭಾಗವತರಾಗಿ ರಕ್ಷಿ ಶೆಟ್ಟಿ ಮೇಲಾರಿಕಲ್ಲು ಇವರು ಕೂಡ ನಮ್ಮೊಂದಿಗಿದ್ದಾರೆ. ಹಾಗೆ ಮದ್ದಳೆಯಲ್ಲಿ ಪ್ರಭಾಕರ್ ಆಚಾರ್ಯ ಮಾರನಕಟ್ಟೆಯವರು ಸಹಕರಿಸಲಿಕ್ಕಿದ್ದಾರೆ. ಹಾಗೆ ಚಂಡೆಯಲ್ಲಿ ಚಂಡೆಯ ಗಂಡುಗಲಿ ಖ್ಯಾತಿಯ ಕೋಟ ಶಿವಾನಂದ್ ಅವರು ನಮ್ಮೊಂದಿಗಿದ್ದಾರೆ. ಹಾಗೆ ಮುಖ್ಯ ಭೂಮಿಕೆಯಲ್ಲಿ ಸುಧನ್ವನಾಗಿ ಸತೀಶ್ ಶೆಟ್ಟಿ ಮೂಡುಬಗೆ ಇವರು ನಮ್ಮೊಂದಿಗಿದ್ದಾರೆ. ಹಾಗೆ ಅರ್ಜುನನಾಗಿ ಡಾಕ್ಟರ್ ಪ್ರದೀಪ್ ಸಾಮಗ, ವಾಸುದೇವ ಸಾಮಗರ ಸುಪುತ್ರರಂತ ಪ್ರದೀಪ್ ಸಾಮಗರು ನಮ್ಮೊಂದಿಗಿದ್ದಾರೆ. ಹಾಗೆ ಶ್ರೀಕೃಷ್ಣನಾಗಿ ಡಾಕ್ಟರ್ ಜಗದೀಶ್ ಶೆಟ್ಟಿ ಸಿದ್ದಾಪುರ ಇವರು ನಮ್ಮೊಂದಿಗಿದ್ದಾರೆ. ಅರ್ಜುನನ ಕುದುರೆಯನ್ನು ಕಟ್ಟಿದಂಥ ಸುಧನ್ವ ಪ್ರಭಾವತಿಯನ್ನು ಭೇಟಿಯಾಗಿ ನಂತರ ಯುದ್ಧಕ್ಕೆ ಹೊರಡುವ ಸಂದರ್ಭದಿಂದ ಕಥಾನಕ ಪ್ರಾರಂಭವಾಗಲಿದೆ. ತಾವೆಲ್ಲರೂ ವೀಕ್ಷಿಸಿ ಪ್ರೋತ್ಸಾಹಿಸಬೇಕಾಗಿ ಕೇಳಿಕೊಳ್ತೇನೆ. ಇಂದಿರಗೆ ತಲೆ ಬಾಗಿ ಪರಮಾನಂದ ಭಕ್ತಿಯೋ ಅಜನ ಧ್ಯಾನಿಸಿ ವಂದಿಸುವೆ ಶಾರದೆಗೆ ಚಕ್ರಾದ್ಯ ಅಮರರಿಂಗೆರಗಿ ಆ
ನಾಂದಿಯೊಳು ವರವ್ಯಾಸ ಮುನಿಪದ ದ್ವಂದ್ವ ಕಾನತನಾಗಿ ನಾಂದಿಯೊಳು ವರವ್ಯಾಸ ಮುನಿಪದ ದ್ವಂದ್ವ ಕಾನತನಾಗಿ ಕವಿಗಳ ಸಂದಣಿಗೆ ಬಲವೊಂದು ಪೇಳುವೆ ನೀ ಕಥಾಮೃತ ಆ ಒಂದು ಪರಂಪರೆ ಉಂಟು. ಬ್ರಾಹ್ಮಣನಾದವನು ಸದಾಚರಣ ತತ್ಪರನಾಗಿರಬೇಕು, ಕ್ಷತ್ರಿಯನಾದವನು ಸದಾಚರಣ ತತ್ಪರನಾಗಿರಬೇಕು, ವೈಶ್ಯನಾದವನು ಸದಾಚರಣ ತತ್ಪರನಾಗಿರಬೇಕು, ಶೂದ್ರನಿಗೆ ಸದಾಚರಣ ತತ್ಪರನಾಗಿರಬೇಕು. ಇದು ಆನೋಚಾನವಾಗಿ ನಡೆದು ಬಂದಂತಹ ಪರಂಪರೆ. ಕ್ಷತ್ರಿಯನೊಬ್ಬನಿಗೆ ಸದಾ ರಣಕ್ಕಾಗಿ ತುಡಿಯುವಂತಹ ಮನಸ್ಸನ್ನು ಹೊಂದಿರಬೇಕು. ಜನ್ಮಜಾತವಾಗಿ ಗರ್ಭದಲ್ಲಿರುವಾಗಲೇ ಈ ಸಂಸ್ಕಾರವನ್ನು ಬೆಳೆಸಿ ಬೆಳೆಸುತ್ತಾರೆ ಅಂತ ನಾನು ಭಾವಿಸ್ತೇನೆ. ಹಾಗಂತ ಚಂಪಕಾವತಿಯ ಪುಣ್ಯಮಣ್ಣಿನಲ್ಲಿ ಜನಿಸಿದಂತಹ ನಮಗೆ ಕ್ಷಾತ್ರಿಯರೇ ಹೌದಾದರೂ ಕೂಡ ಸದಾಚರಣ ತತ್ಪರನಾಗಿಯೇ ಇರಬೇಕು ಎನ್ನುವಂತಹ ಆಸಕ್ತಿಯನ್ನು ಯಾವ ಕಾಲಕ್ಕೂ ಮೂಡಿಸಿದವರಲ್ಲ. ಮತ್ತೊಬ್ಬರ ಸ್ವಾಮಿತ್ವವನ್ನು ಹೊಂದಿದಂತಹ ಭೂಮಿಯ ಮೇಲೆ ಆಕ್ರಮಣವನ್ನು ಮಾಡಬೇಕು, ಮತ್ತೊಬ್ಬರದಾದಂತಹ ವಸ್ತುವನ್ನು ಸಂಪತ್ತನ್ನು ಕಸಿಯಬೇಕು, ಆ ಮೂಲಕ ತಮ್ಮದ್ದಾದಂತಹ ವ್ಯಾಪ್ತಿಯನ್ನು ವಿಸ್ತರಿಸಬೇಕು ಎನ್ನುವಂತಹ ವಿಷಯವನ್ನು ಯಾವ ಕಾಲಕ್ಕೂ ಯಾವ ಕಾರಣಕ್ಕೂ ನಮ್ಮ ಪರಂಪರೆಗೆ ಒದಗಿದ್ದಲ್ಲ. ನಮ್ಮ ಬದುಕಿಗಂತಿಗೂ ನಮ್ಮ ತಂದೆಯವರಾಗಲಿ ನಮ್ಮ ತಾಯಿಯವರಾಗಲಿ ಇದನ್ನು ಹೇಳಿಕೊಟ್ಟವರೇ ಅಲ್ಲ. ಆದರೂ ಕೂಡ ನನ್ನ ಇವತ್ತಿನ ಪ್ರವೇಶವನ್ನು ಕಂಡು ಆಡಿದರಲ್ಲ. ಆಗ ಸುಧನ್ವನು ಬೇಗದಿ ರಣಕನುವಾಗುತ್ತ, ರಣದ ಕುರಿತಾದಂತಹ ಅಮಿತ ಉತ್ಸಾಹವನ್ನು ನಾವು ಹೊಂದಿದ ಪರಂಪರೆಯರಲ್ಲದೇ ಇದ್ರೂ ಕೂಡ ಇವತ್ತು ರಣದ ಹೆಸರನ್ನು ಹೇಳುತ್ತಿರುವಾಗಲೇ ಈ ವೇಗಕ್ಕೆ ಕಾರಣ ಏನು ಅಂತ ಕೇಳಿದರೆ, ಯಾರ ಬದುಕಿಗೂ ಬೇಡಿದರೂ ಸಿಗದಂತಹ ಅಪ್ಯಾಯಮಾನವಾದಂತಹ ಅನುಭವವೊಂದು ನನ್ನ ಬದುಕಿಗೆ ದಕ್ಕುವುದಕ್ಕುಂಟು. ಈ ಅನುಭವವನ್ನು ಗಳಿಸುವುದಕ್ಕೆ ನಮ್ಮ ನಾಡಿನಲ್ಲಿ ಸರ್ವರೂ ಸಂಸಿದ್ಧರೇ, ಸರ್ವರೂ ಆಕಾಂಕ್ಷಿಗಳೇ. ಆದರೂ ಕೂಡ ಇಂತಹ ಒಂದಂತಹ ಅಪೂರ್ವವಾದ ಅವಕಾಶವನ್ನು ನನ್ನ ತಂದೆಯವರು ನನಗೆ ಒದಗಿಸಿಕೊಟ್ರಲ್ಲ, ಆ ಸಂತಸದಿಂದಲೇ ರಣಕ್ಕೆ ಅತಿ ವೇಗದಿಂದ ಧಾವಿಸಿ ಬರುತ್ತಾ ಇರುವುದು. ಪಾಂಡವರದ್ದು ಹಯಮೇಧ, ಅವರ ಅಶ್ವ ದೂರದಿಂದ ಈ ದಕ್ಷಿಣ ಪ್ರಾಂತ್ಯದವರೆಗೆ ಸೇರಿದೆ, ನಮ್ಮ ಚಂಪಕಾವತಿಯನ್ನು ಸೇರಿದೆ. ಚಂಪಕಾವತಿಯನ್ನು ಸೇರಿದ ಹಯವನ್ನು ಕಂಡಾಗ ನಮ್ಮ ತಂದೆಯವರು ಹಿಂದೆ ಮುಂದೆ ಯೋಚನೆ ಮಾಡಲಿಲ್ಲ, ಇದನ್ನು ಶ್ರೀಕಾಂತನ ಕಾಣುವ ಯೋಗ ಅಂತ ನಿರ್ಣಯಿಸಿದರು. ಹಾಗಾದರೆ ಮುಂದೇನು ಮಾಡಬೇಕು? ಹಯವನ್ನು ಬಂಧಿಸಬೇಕು. ಅದರ ಬೆಂಗಾವಲಿಗೆ ಬಂದಂತಹ ಪಟುಭಟರು ಯಾರಿದ್ದಾರೆ ಅಥವಾ ಅದರ ಸೇನಾ ಪ್ರಮುಖರು ಯಾರಿದ್ದಾರೆ, ಎಲ್ಲವರಿಂದಲೂ ಮಿಕ್ಕಿ ಮೀರಿ ನಿಂತಹ ಪಾರ್ಥನ ಸಮ್ಮುಖದಲ್ಲಿ ರಣವನ್ನು ಘೋಷಿಸಿ ಆ ಮೂಲಕ ಪಾರ್ಥನನ್ನು ಘಾತಿಸಿ ಕೃಷ್ಣ ಸಾಕ್ಷಾತ್ಕಾರವನ್ನು ಈ ಭೂಮಿಯಲ್ಲಿ ಮಾಡಬೇಕು. ಇದು ನಮ್ಮ ತಂದೆಯವರ ನಿರ್ಣಯ. ಸ್ವಯಂ 7 ತಮ್ಮಂದಿರನ್ನು 5 ಮಕ್ಕಳನ್ನು ಹೊಂದಿದಂತಹ ನನ್ನ ತಂದೆ ಸ್ವಯಂ ತಾನೇ ಸಮರ್ಥನಾದ ವೀರನಾಗಿದ್ದರೂ ಕೂಡ ಈ ಅವಕಾಶವನ್ನು ನನಗೆ ಒದಗಿಸಿಕೊಟ್ರು. ಕೃಷ್ಣ ಸಾಕ್ಷಾತ್ಕಾರವನ್ನು ಮಾಡುವ, ಕೃಷ್ಣನನ್ನು ಈ ನೆಲದಲ್ಲಿ ಸಾಕ್ಷಾತ್ಕರಿಸುವ, ಕೃಷ್ಣ ದರ್ಶನವನ್ನು ಮಾಡುವಂತಹ ನನ್ನ ಬಹುದಿನದ ಬಯಕೆ, ನನ್ನ ಜೀವನವೇ ಪಾವನವಾಗುವಂತಹ ಒಂದು ಆನುಕೂಲ್ಯವನ್ನು ನನ್ನ ತಂದೆ ಒದಗಿಸಿಕೊಟ್ಟಿದ್ದಾರೆ ಎನ್ನುವ ಸಂಭ್ರಮದಿಂದಲೇ ರಣಕ್ಕೆ ಅಭಿಮುಖನಾಗಿ ನಾನು ಸಾಗುತ್ತಾ ಇರುವುದು. ರಣ ಎನ್ನುವುದು ಮರಣಕ್ಕೆ ಸಂಯುಕ್ತವೇ ಆದದ್ದು. ಹಾಗಂತ ರಣವನ್ನು ಮಾಡದವನೂ ಕೂಡ ಚಿರಂಜೀವಿಯಾಗಿ ಬದುಕುವಂಥ ಅವಕಾಶ ಎಲ್ಲವರಿಗೂ ಲಭ್ಯವಾಗುವುದಲ್ಲ. ಕೆಲವೇ ಮಂದಿ ಚಿರಂಜೀವಿಗಳನ್ನು ಹೊರತುಪಡಿಸಿದರೆ ಮತ್ತೆಲ್ಲವರೂ ಮರಣದೊಂದಿಗೆ ತನ್ನ ಬದುಕನ್ನು ಕೊನೆಗಳಿಸಲೇಬೇಕು. ಹಾಗಿರುವಾಗ ಮರಣವನ್ನು ಹೊಂದುವುದಕ್ಕಾದರೂ ಆ ಮರಣದಿಂದಲೇ ಶ್ರೇಯಸ್ಕರವಾದಂತಹ ಒಂದು ಸ್ಥಾನ ಲಭ್ಯವಾಗುತ್ತದೆ ಅಂತಾದರೆ ಇದನ್ನು ಯಾವ ಕಾಲಕ್ಕೂ ಕಾರಣಕ್ಕೂ ಬಿಡಕೂಡದು ಎನ್ನುವ ನೆಲೆಯಲ್ಲಿ ಮನಸ್ಸಿನ ದೇವರನ್ನು ಕಾಣುವ ಪೂರ್ವದಲ್ಲಿ ಮನೆಯ ದೇವರಾಗಿರುವಂತಹ ನನ್ನ ತಾಯಿಯ ಆ
ಪಾದ ಪದ್ಮಗಳಿಗೆ ಪಡಮಟ್ಟಾಗ ಆಶೀರ್ವಾದ ಮಾಡಿ ಕಳುಹಿಕೊಟ್ಟಳು. ಆ ಶ್ರೀಕೃಷ್ಣನ ಮೈಯನ್ನು ಕಾಣುವಂತಹ ಬಯಕೆ ಉಂಟು ಮಗನೇ, ಅದನ್ನು ಸಾಕ್ಷಾತ್ಕರಿಸು. ಪಾರ್ಥನ ಮುಂದೆ ಖಡಾಖಾಡಿಯಾಗಿ ಹೋರಾಡು. ಹೋರಾಡುವ ಕಾಲಕ್ಕಾದರೂ ಎಸೆದಂತಹ ಅಂಬು ನಿನ್ನ ಎದೆಯಲ್ಲಿ ನೆಟ್ಟಿರಲಿ ಮಗನೇ, ಬೆನ್ನಲ್ಲಿ ನಡೆದೇ ಇರಲಿ ಎನ್ನುವಂಥ ಆಶೀರ್ವಾದವನ್ನು ಮಾಡಿ ಕಳುಹಿದಳು. ನನ್ನ ತಂಗಿಯಾದಂತಹ ಕುವಲೆ ಆರತಿಯನ್ನು ಬೆಳಗಿ ಶುಭ ಆಶೀರ್ವಾದದಿಂದ ಕಳುಹಿಕೊಟ್ಟಳು. ಆಮೇಲೆ ನನ್ನ ಬದುಕಿನ ಜೊತೆಗೆ ನನ್ನ ಹೆಜ್ಜೆಯೊಂದಿಗೆ ಹೆಜ್ಜೆಯನ್ನಿಡುತ್ತಾ ಸಾಗಿ ಬಂದಂತಹ ಸತಿ ಪ್ರಭಾವತಿಗೆ ಈ ವಿಷಯವನ್ನು ನಾನು ತಿಳಿಸಬೇಕು ಎನ್ನುವ ಕಾರಣಕ್ಕೆ ಬೇಕಾಗಿ ಅವಳ ಅಂತಃಪುರಕ್ಕೆ ಸಾಗಿದಾಗ ಅವಳದ್ದೇ ಆಗಿರುವಂತಹ ಬಯಕೆಯೊಂದನ್ನು ವ್ಯಕ್ತಪಡಿಸಿದಳು. ನೀವೇನೋ ಶ್ರೀಕೃಷ್ಣನನ್ನು ಕಾಣುವಂತಹ ತವಕದೊಂದಿಗೆ, ಅದನ್ನು ಸಾಕ್ಷಾತ್ಕರಿಸುವಂತಹ ಬದ್ಧ ಸಂಕಲ್ಪದೊಂದಿಗೆ ಸಾಗುತ್ತಾ ಇದ್ದೀರಿ, ಹೌದು. ಆದರೆ ಲೋಕದಲ್ಲಿರುವಂತಹ ವಾಡಿಕೆ ಹೇಗೆ ಅಂತಂದ್ರೆ, ಯೋಧನಾದಂತಹ ಗಂಡು ರಣದಲ್ಲಿ ಸತ್ತರೆ ಅವನಿಗೆ ಸ್ವರ್ಗ, ಆದರೆ ಹೆಣ್ಣಿಗೆ ಪುತ್ರರೊಂದಿಗೊಂದಿಗೆ ಜನ್ಮ ಕೊಟ್ಟಾಗ ಮಾತ್ರ ಆಕೆಗೆ ಸ್ವರ್ಗ. ಇಂತಹ ಬದುಕಿನಿಂದ ನಾನು ವಿರಹಿತನಾಗುತ್ತೇನೆ ಅಂತ ಹೇಳಿದಾಗ ಬಹಳಷ್ಟು ಯೋಚನೆಯನ್ನು ಮಾಡಿ ಅವಳ ಬಯಕೆಯನ್ನು ಸಿದ್ಧಿಸುವುದಕ್ಕೆ ಬೇಕಾಗಿ ಅವಳಿಗೆ ಅನುಕೂಲನಾಗಿ ವರ್ತಿಸಿದೆ. ಆದರೆ ಏನು ಮಾಡೋಣ, ನನ್ನ ತಂದೆಯವರು ನನ್ನನ್ನು ತಪ್ಪಾಗಿ ತಿಳಿದ್ರಲ್ಲ. ಯುದ್ಧಕ್ಕೆ ವಿಮುಖನಾದವನು ಅವನು ಯಾವನೇ ಇರಲಿ, ಅವನನ್ನು ಕಾದ ಎಣ್ಣೆಯ ಕೊಪ್ಪರಿಗೆ ಎಸೆಯಲಾಗುವುದು ಎನ್ನುವ ಸೂಚನೆ ಇರುತ್ತಾ ನಮ್ಮ ಗುರುಗಳಾಗಿರುವಂತಹ ಶಂಕಲಿಖಿತರು ಅದನ್ನು ಪುರಸ್ಕರಿಸಿದ ಮೇಲೆ ಯುದ್ಧದಿಂದ ಹಿಂದುಳಿದ ಎನ್ನುವ ಕಾರಣಕ್ಕಾಗಿ ನನ್ನನ್ನು ಎತ್ತಿ ಕಾದಣ್ಣೆಯ ಕೊಪ್ಪರಿಗೆಗೆ ಹಾಕಿದರು. ಕೃಷ್ಣನಾಮೋಚ್ಚರಣೆ ಮಾಡುವುದರ ಪರಿಣಾಮವಾಗಿ ನಾನು ಬದುಕಿ ಬಂದೆ. ಪ್ರಕರಣ ಸುಖಾಂತವಾಗಬೇಕು ಎನ್ನುವಲ್ಲಿಂದ ಹೊರಟದ್ದು ಮಧ್ಯ ಅಡೆತಡೆಗಳು ಒದಗಿ ಬಂದರೂ ಕೂಡ ಮತ್ತೊಮ್ಮೆ ಸುಖಾಂತವಾಗುವಂತಹ ಎಲ್ಲ ಲಕ್ಷಣಗಳೇ ಕಾಣಿಸಿಕೊಂಡಿದೆ. ಸ್ವಚ್ಛವಾದಂತಹ ಕಾದಣ್ಣೆಯ ಕೊಪ್ಪರಿಗೆಯಿಂದಲೇ ಶ್ರೀಕೃಷ್ಣ ಅನುಗ್ರಹ ನನಗೆ ಪ್ರಾಪ್ತಿವಾಗಿದೆ ಎನ್ನುವುದನ್ನು ತೆರೆದು ತೋರಿದ ಬಳಿಕ ಯುದ್ಧಕ್ಕೆ ಸಿದ್ಧನಾಗಿ ಬಂದಿದ್ದೇನೆ. ಹೊಸ ಸುಧನ್ವನಾಗಿ ಕಣಕ್ಕಿಳಿದಿದ್ದೇನೆ. ತನ್ನ ತಂದೆಯವರ ತಾಯಿಯ ತಂಗಿಯ ನನ್ನ ಪತ್ನಿಯ ಆ ಇಚ್ಛೆಯನ್ನು ಸಾಕಾರಗೊಳಿಸುವ ಮಾತ್ರ ಅಲ್ಲ, ಚಂಪಕಾಪುರದ ಸರ್ವರ ನಿರೀಕ್ಷೆಯನ್ನು ಈಡೇರಿಸುವಂತಹ ಒಬ್ಬ ಸುಧನ್ವನಾಗಿ ಚಂಪಕಾಪುರದ ಸೇನಾಧಿಪತಿಯಾಗಿ ಸರ್ವ ಸಿದ್ಧತೆಯೊಂದಿಗೆ ಕಾಳಗದ ಕಣದಲ್ಲಿ ಕಾಣಿಸಿಕೊಂಡಿದ್ದೇನೆ. ಕಾಣಿಸಿಕೊಳ್ಳುವುದು ಮಾತ್ರ ಅಲ್ಲ, ಸೇನಾಧಿಪತಿಯಾಗಿ ನಾನು ಮಾಡಬೇಕಾದಂತಹ ಕರ್ತವ್ಯ ಉಂಟಲ್ಲ, ಅದಕ್ಕೆ ಬೇಕಾಗಿ ಸುತ್ತ ಪದ್ಮ ವ್ಯೂಹವಂ ರಚಿಸಿ ನಡುವೆ ನರನುತ್ತಮ ದುರಗಮಂ ಕಟ್ಟಿ ಕಾಳಗಕ್ಕೆ ಬಡರತ್ತಾಗಿ ನಿಂದರರಿ ವೀರ ನಂಬರ ಪೇಳುತ್ತ ರಸನಾಜ್ಞೆಯಿಂದ ಪಾಂಡವರಿಂದ ಬಿಡಲ್ಪಟ್ಟಂತಹ ಹಯ ಇದನ್ನು ಬಿಡಿಸಿಕೊಂಡು ಹೋಗಿ ಎನ್ನುವ ಹಾಗೆ ನಮ್ಮ ಸ್ಪರ್ಧೆ. ಅದಕ್ಕೆ ಬೇಕಾಗಿ ನಮ್ಮಲ್ಲಿರುವಂತಹ ಸೀಮಿತ ಯೋಧರಾದರೂ ಕೂಡ ಪರಾಕ್ರಮ ಧೋಳರು ಎನಿಸಿಕೊಂಡಂತಹ ಎಲ್ಲರನ್ನು ಸಂಘಟಿಸಿಕೊಂಡಿದ್ದೇನೆ. ಪಾರ್ಥನಿಗೊಂದು ಎಚ್ಚರಿಕೆಯನ್ನು, ಒಂದು ಸ್ಪರ್ಧೆಯನ್ನು, ಒಂದು ಆಹ್ವಾನವನ್ನು ಈ ರೀತಿಯಲ್ಲಿ ಕೊಡಬೇಕು ಎನ್ನುವ ಉದ್ದೇಶಕ್ಕೆ ಬೇಕಾಗಿಯೇ ಸುತ್ತ ಪದ್ಮವ್ಯೂಹವನ್ನೇ ರಚಿಸಿದ್ದೇನೆ. ಒಂದು ನೆಲೆಯಿಂದ ಯೋಚಿಸಿದರೆ ಪಾರ್ಥನಿಗೂ ಪದ್ಮವ್ಯೂಹಕ್ಕೂ ಅವಿನಾಭಾವವಾದಂತಹ ಸಂಬಂಧ ಉಂಟು. ತನ್ನ ಸೀಮಂತ ಪುತ್ರನನ್ನು ಅದೇ ಪದ್ಮವ್ಯೂಹದಲ್ಲಿ ಬಲಿಕೊಟ್ಟು ಕಳಕೊಂಡಿದ್ದಾನೆ. ಆಗಿರುವುದರಿಂದ ಪದ್ಮವ್ಯೂಹವನ್ನು ಬಲಿಯುವ ಭೇದಿಸುವಂತಹ ಸಾಮರ್ಥ್ಯ ಕೇವಲ ಪಾರ್ಥಪುತ್ರರಿಗೆ ಮಾತ್ರ ಅಲ್ಲ, ಇಲ್ಲಿನ ಮಣ್ಣಿನ ಮಕ್ಕಳಿಗೂ ಈ ಸಾಮರ್ಥ್ಯ ಉಂಟು. ಸಾಧ್ಯ ಇದ್ರೆ ನಮ್ಮ ಪದ್ಮವ್ಯೂಹವನ್ನು ಭೇದಿಸು ಎನ್ನುವುದಕ್ಕಾಗಿ ಒಂದು ಎಚ್ಚರಿಕೆ. ಇನ್ನು ಕೊಳದಲ್ಲಿ ಅರಳಿರುವಂತಹ ತಾವರೆಯೊಂದು, ಅದು ಎಲ್ಲಿಯೇ ಅರಳಲಿ, ಯಾವ ಸ್ಥಿತಿಯಲ್ಲೇ ಇರಲಿ, ಅಭಿಮುಖವಾಗಿರುವುದು ಸೂರ್ಯನ ಕುರಿತಾಗಿ. ಸೂರ್ಯ ಉದಯಿಸುವಲ್ಲಿಂದ ಮುಖ ಮಾಡುವುದಕ್ಕೆ ತೊಡಗಿದ್ರೆ ಸೂರ್ಯ ಅಸ್ತಮಿಸುವಲ್ಲಿವರೆಗೆ ಆತನಿಗೇ ಮುಖ ಮಾಡಿ ಇರ್ತದೆ. ಚಂಪಕಾವತಿಯ ಯೋಧರು ಇದಕ್ಕಿಂತ ಹೊರತಾದವರೇನಲ್ಲ, ತಮ್ಮ ಬದುಕಿನ ಪ್ರತಿ ಕ್ಷಣವನ್ನು ಕೃಷ್ಣಾಭಿಮುಖವಾಗಿಯೇ ಸಾಗಿಸುತ್ತಾ ಇರುವವರು. ಅಂತಹ ಶ್ರೀಮಂತ ಧೀಮಂತ ಭಕ್ತರಾದಂತಹ ಶ್ರೇಷ್ಠ ಯೋಧರನ್ನೇ ನಾನು ಸಂಘಟಿಸಿಕೊಂಡಿದ್ದೇನೆ. ಅಂಥವರನ್ನೇ ಪದ್ಮವ್ಯೂಹಕ್ಕಾಗಿ ಆಯಕಟ್ಟಿನ ಸ್ಥಳದಲ್ಲಿ ನಿಲ್ಲಿಸಿದ್ದೇನೆ. ಕೃಷ್ಣ ದರ್ಶನಕ್ಕೆ ಅಭಿಮುಖವಾಗಿಯೇ ನೀವು ಸಾಗುತ್ತಾ ಇದ್ದೀರಿ. ಪಾರ್ಥನೊಂದಿಗೆ ಸಮರ ಅನ್ನುವುದು ಇಲ್ಲಿ ಕೃಷ್ಣ ಸಾಕ್ಷಾತ್ಕಾರವಾಗಿ ಮಾಡುತ್ತಾ ಇರುವುದು. ಯಾವ ಹೊತ್ತಿಗೆ ಕೃಷ್ಣನ ಸಾಕ್ಷಾತ್ಕಾರ ಇಲ್ಲಿ ಆಗುತ್ತದೆ ಎನ್ನುವಂತಹ ನಿರೀಕ್ಷೆಯಲ್ಲಿ ಇರುವಂತಹ ಪಟು ಭಟರನ್ನ ಇಲ್ಲಿಯೇ ನಿಲ್ಲಿಸಿದ್ದೇನೆ. ಇನ್ನೊಂದು, ನಮ್ಮ ಹೃದಯವೇ ಪದ್ಮ, ಅದರೊಳಗೆ ಸದಾ ಇರುವವನು ಹರಿಯೇ. ಹೃದಯದಲ್ಲಿ ಕಲ್ಮಶ ಇಲ್ಲ, ಕುಟಿಲತೆ ಇಲ್ಲ, ಯಾವ ಕೊಳಕನ್ನು ನಾವು ಹೊಂದಿರುವವರಲ್ಲ. ಹರಿಯನ್ನಲ್ಲದೆ ಹೃದಯದಲ್ಲಿ ಬೇರೊಂದನ್ನು ಸ್ಥಾಪಿಸಿದವರು ನಾವಲ್ಲ, ಯೋಚಿಸಿದವರಲ್ಲ, ಚಿಂತಿಸಿದವರಲ್ಲ. ಅಂತಹ ಹೃದಯವನ್ನು ಹೊಂದಿರುವ ನಮಗೆ ಆ ಹೃದಯ ಕಮಲದೊಳಗಿರುವಂತಹ ಹರಿ
ಇದು ಭಗವಂತನಿಗೆ ಅರ್ಥ ಆಗಬೇಕು ಎನ್ನುವ ನೆಲೆಯಲ್ಲಿಯೂ ಪದ್ಮವ್ಯೂಹವನ್ನು ಬಂಧಿಸಿ ಅದರೊಳಗೆ ಇಟ್ಟಿದ್ದೇನೆ. ನೋಡೋಣ, ಒತ್ತಾಗಿ ಸಾಲಾಗಿ ಪಟುಪಟ್ಟರನ್ನು ಇಟ್ಟಿದ್ದೇನೆ. ಇರುವ ವ್ಯವಸ್ಥೆಯೊಳಗೆ ಎಲ್ಲವರಿಗೂ ಬೇಕಾದಂತಹ ಕೈದುಗಳನ್ನು ಕೊಟ್ಟಾಗಿದೆ. ಪಾರ್ಥನ ಕಡೆಯಿಂದ ಹಲವರು ಬಂದಾಗಿದೆ, ಯುದ್ಧವನ್ನು ಮಾಡ್ತೇನೆ ಎನ್ನುವಂತಹ ಉತ್ಸಾಹದಿಂದ ಬಹಳ ಹೆಸರು ಗಳಿಸಿದಂತಹ, ತಮ್ಮಲ್ಲಿ ತೋಳದಂಡೆಯಲ್ಲಿ ನಿಕ್ಷೇಪ ಆಗಿರುವಂತಹ ಸಾಮರ್ಥ್ಯವನ್ನು ಅಷ್ಟೋ ಇಷ್ಟೋ ವಿನಿಯೋಗಿಸಿದರೂ ಸಾಕು ಚಂಪಕಾವತಿಯವರನ್ನು ಸೋಲಿಸಬಹುದು ಎನ್ನುವಂತಹ ಧಾರ್ಷ್ಟ್ಯತೆಯಿಂದಲೇ ಬಂದವರು ಹಲವರು. ಒಬ್ಬ ವೃಷಕೇತುವಂತೆ, ಒಬ್ಬ ಪ್ರದ್ಯುಮ್ನಂತೆ, ಒಬ್ಬ ಯೌವನಾಶ್ವನಂತೆ ಎಲ್ಲವರನ್ನು ಘಾರುಗೆಡಿಸಿ ಆಗಿದೆ. ದೇವಪುತ್ರ ಎನ್ನುವ ಕಾರಣಕ್ಕಾಗಿ ಆದರೂ ನಾವು ಪ್ರದ್ಯುಮ್ನನ್ನು ಬಿಟ್ಟದ್ದಿಲ್ಲ. ಯಾಕಲ್ಲ ಅಂತ ಕೇಳಿದರೆ, ಇದು ಒಂದು ಸೂಚನೆ ಸಂದೇಶ ಪಾರ್ಥನಿಗೆ. ನಮಗೆ ಬೇಕಾಗಿರೋದು ದೇವಪುತ್ರನಲ್ಲ, ದೇವನ ಭಾವನೂ ಅಲ್ಲ, ಇಲ್ಲಿಗೆ ದೇವನೇ ಬರಬೇಕು. ಈ ನಿರೀಕ್ಷೆಯಿಂದಲೇ ನಾವು ಯುದ್ಧದಲ್ಲಿ ತೊಡಗಿದ್ದೇವೆ ಎನ್ನುವುದು ಅವನಿಗೂ ಅರ್ಥ ಆಗಬೇಕು ಎನ್ನುವ ಕಾರಣಕ್ಕೆ. ಮತ್ತೆ ಇವರನ್ನೆಲ್ಲ ಹೊಡೆದಷ್ಟು ಎಷ್ಟು ಬಿಟ್ಟರೆಷ್ಟು, ಯಾರನ್ನು ಬಂದರೂ ನಾವು ಭಂಗಿಸ್ತೇವೆ, ನಮ್ಮ ನಿರೀಕ್ಷೆ ಇರುವುದು ಪಾರ್ಥನ ಮೇಲೆ ಎನ್ನುವಂತಹ ಸಂದೇಶವೂ ಅವನಿಗೆ ತಲುಪಬೇಕು. ಅದಕ್ಕೆ ಬೇಕಾಗಿ ಎಲ್ಲರನ್ನು ಘಾರುಗೆಡಿಸಿ ಕಾಯೋಣ, ಪಾರ್ಥನ ಕಪಿಧ್ವಜ ಹಾರುವುದನ್ನು ಹಾರಾಡುತ್ತಿರುವುದನ್ನು ನಿರೀಕ್ಷೆಯಲ್ಲಿರೋಣ, ನಿರೀಕ್ಷೆಯಲ್ಲಿರೋಣ. ಮತ್ತೆ ಬಂದುದು ವಿಘ್ನ, ಇದಕ್ಕಿಂದು ಪಾಯವೇನೆಂದೊಡ, ಅವ ನಿಂತೆಂದನು ಮತ್ತೆ ಬಂದುದು ವಿಘ್ನ. ವಿಘ್ನ ಪರಂಪರೆ ಈ ಪಾಂಡವರ ಜೀವನದಲ್ಲಿ ಸದಾಕಾಲ ಹಾಸುಹೊಕ್ಕಾಗಿಯೇ ಕಂಡು ಬಂದದ್ದು. ವಿಘ್ನ ಪರಂಪರೆಗೆ ಯಾವತ್ತೂ ಎದೆಯೊಡ್ಡಿ ಸಾಗಿದವರೇ ನಾವು, ಹೊರತು ಯಾವತ್ತೂ ಬಂದಂಥ ಕಷ್ಟಕ್ಕೆ ಬೆನ್ನನ್ನು ತಿರುಗಿಸಿದ ಜಾಯಮಾನವೇ ಈ ಪಾಂಡವರದ್ದಲ್ಲ. ಆದರೆ ಈಗ ಬಂದಿರುವ ಬರುತ್ತಿರುವಂತಹ ವಿಘ್ನವನ್ನು ನೋಡಿದ ಕ್ಷಣದಲ್ಲಿ ಆರಿಗಂಜುವನಲ್ಲ ಹೇಳುವುದು ಹೌದು, ಅಂಜಿಕೆ ಅಲ್ಲ ಇದು. ಆದರೆ ಆಂತರ್ಯದಲ್ಲೊಂದು ಅಳುಕಾಗುತ್ತಿರುವುದಂತೂ ಸುಳ್ಳಲ್ಲವಲ್ಲ. ಯಾಕೆ ಹೀಗಾಗುತ್ತಿದೆ ಅಂತ ನೋಡುವುದಕ್ಕೆ ಈಗ ಬರುತ್ತಿರುವಂತಹ ವಿಘ್ನ ಪರಂಪರೆಯ ಮೂಲವನ್ನೇ ಕೆದುಕಬೇಡವೇ. ನಮ್ಮನ್ನು ಸದಾಕಾಲ ಕಾಡಿನಲ್ಲೇ ಕಳೆಯುವಂತೆ ಮಾಡಿದಂತಹ ಜ್ಞಾತಿಗಳಾದಂತಹ ಕೌರವರು, ನಮ್ಮ ಇವರ ಅರಸಿಯಾದಂಥ ದ್ರೌಪದಿಯನ್ನು ಸಭಾಮಧ್ಯದಲ್ಲಿ ಬತ್ತಲಾಗಿಸುವುದಕ್ಕೆ ಹೊರಟಂತ ಆ ಕೌರವರು, ದಾಯಾದಿಗಳಾದಂಥ ನಮಗೆ ಸಿಕ್ಕಲೇಬೇಕಾದಂಥ ರಾಜ್ಯವನ್ನು ಕೊಡದೆ ಇಟ್ಟುಕೊಳ್ಳುವುದಕ್ಕೆ ಹೊರಟಂತ ಲೋಭಿಗಳಾದಂಥ ಕೌರವರು, ಅವರನ್ನು ಅಖಂಡ ಆರ್ಯಾವರ್ತದ ಅರಸುಗಳನ್ನೇ ಸೇರಿಸಿಕೊಂಡು ಮಾಡಿದಂಥ ಭಾರತಾಹವದಲ್ಲಿ ಮಡಿದು ನಿಂತ ಮೇಲೆ ಇನ್ನೂ ವಿಘ್ನಗಳು ನಮಗಿಲ್ಲ ಅಂತ ಆಲೋಚನೆ ಮಾಡಿದ್ದವರು ನಾವು. ಆದರೆ ಏನು ಮಾಡುವ, ನಮ್ಮಣ್ಣ ಹಿಂದಿನ ಶ್ರೀರಾಮಚಂದ್ರ ಬೇರೆ ಅಲ್ಲ, ನಮ್ಮಣ್ಣ ಧರ್ಮರಾಯ ಬೇರೆ ಅಲ್ಲ, ರಾಮನದ್ದೇ ಆದರ್ಶ. ಇಡೀ ಪ್ರಪಂಚವನ್ನು ಗದಗುಟ್ಟಿ ನಡುಗಿಸಿದಂಥ ಆ ದಶಕಂಠನನ್ನು ಕೊಂದ ಮೇಲೂ ರಾಮನಿಗೆ ಬ್ರಹ್ಮಹತ್ಯಾ ದೋಷ ತನಗೆ ಬಂದಿರಬಹುದೇ ಎಂಬಂಥ ಅನುಮಾನ ಬಂದಿತ್ತಂತೆ. ನಮ್ಮಣ್ಣನಿಗೂ ಹಾಗೆ, ಪಾಪಿಯಾದವನನ್ನೇ ಕೊಂದಿದ್ದೇನೆ ಎಂಬಂತ ಭರವಸೆ ಆಂತರ್ಯದಲ್ಲಿ ಇರುವುದೇ ಹೌದಾದರೂ ಕೂಡ ಆಂತರ್ಯದಲ್ಲೊಂದು ಆಶಂಕೆ, ಬಂಧು ಹತ್ಯಾ ದೋಷ ಬಂದಿರಬಹುದೇ, ಶಂಕೆ ಬಂದ ಮೇಲೆ ಪರಿಹಾರ ಆಗಬೇಕು. ಹಾಗಾದರೆ ಈ ಶಂಕೆಗೆ ಪರಿಹಾರ ಏನು ಅಂತ ಹೇಳುವಾಗ ನಮ್ಮಲ್ಲಿಗೆ ಬಂದಂತಹ ವೇದವ್ಯಾಸರೇ ಸೂಚಿಸಿದಂತಹ ಪರಿಹಾರ, ಅಶ್ವಮೇಧ ಯಾಗದ ಸಂಕಲ್ಪವನ್ನು ಮಾಡು, ಅದನ್ನು ನಿರ್ವಿಘ್ನವಾಗಿ ನೆರವೇರಿಸು, ಆಗ ತಾನೇ ತಾನಾಗಿ ಅಶ್ವಮೇಧ ಯಾಗದಿಂದ ಬಂಧು ಹತ್ಯಾ ದೋಷ ಪರಿಹಾರವಾಗುತ್ತದೆ. ಅಳುಕು ನಮ್ಮ ಅಣ್ಣನಿಗೂ ಇತ್ತು, ಈಗಷ್ಟೇ ಯುದ್ಧ ಕಳೆದಿದೆ. ಯುದ್ಧದಲ್ಲಿ ಗೆದ್ದವನು ಸೋತ, ಸೋತವನು ಸತ್ತ. ಯುದ್ಧದಲ್ಲಿ ಸಿಕ್ಕಿದ ಗೆಲುವು ಗೆಲುವೇ, ಈ ಗೆಲುವಿಗೆ ನಾವು ತೆತ್ತ ಬೆಲೆ ಏನು ಅಂತ ನೋಡಿದ್ರೆ, ಯುದ್ಧ ಬೇಕಿತ್ತ ಅಂತ ಯುದ್ಧ ಮಾಡಿದ ಪ್ರತಿಯೊಬ್ಬರೂ ಆಲೋಚನೆ ಮಾಡಬೇಕಾಗುತ್ತದೆ. ಯುದ್ಧದಲ್ಲೇ ನಮ್ಮೆಲ್ಲ ಸಂಪನ್ಮೂಲವೂ ನಷ್ಟವಾಗಿದೆ, ಯಜ್ಞಕ್ಕೆ ಬೇಕಾದಂಥ ಸಂಪನ್ಮೂಲ ಕ್ರೋಢೀಕರಣ ಹೇಗೆ,
ಈ ಯಜ್ಞಕ್ಕೆ ಬೇಕಾದಂಥ ಉತ್ತಮ ಗುಣಲಕ್ಷಣ ಭರಿತವಾದಂಥ ಅಶ್ವ ಸಿಕ್ಕುವುದು ಹೇಗೆ? ಈಗಷ್ಟೇ ಯುದ್ಧವನ್ನು ಕಳೆದು ತನ್ನೂರಿಗೆ ಹೋದಂಥ ಮಾಧವನನ್ನು ಕರೆಸಿಕೊಳ್ಳುವ ಬಗೆ ಹೇಗೆ ಅಂತ ಚಿಂತಿತನಾಗಿದ್ದಾಗ ತಾನೇ ತಾನಾಗಿ ಎಲ್ಲ ಆನುಕೂಲ್ಯಗಳು ಒದಗಿ ಬಂದು ಅಶ್ವಮೇಧ ಯಾಗವೇ ಸಂಕಲ್ಪಿತವಾಗುವಂತಹ ಸ್ಥಿತಿಗೆ ಬಂತು. ಯೌವನಾಶ್ವನಲ್ಲಿದ್ದಲ್ಲ ಅಶ್ವವನ್ನು ಪಡೆಯುವಾಗಲೂ ಸುಲಭದಲ್ಲಿ ಸಿಕ್ಕಿದ್ದಿಲ್ಲ, ವಿಘ್ನ ಅಲ್ಲೂ ಇತ್ತು. ಆದರೆ ಯುದ್ಧದಿಂದಲೇ ನಮಗೆ ಸಿಕ್ಕಿದು, ಯುದ್ಧ ಮುಖೇನವಾಗಿ ಪಡೆದಂಥ ಯಜ್ಞಾಶ್ವವನ್ನು ಹೊಂದಿ ಈ ಪ್ರಾರ್ಥನೆ ಮುಂದೊತ್ತಿ ಬರುವಾಗಲೂ ಕೂಡ ವಿಘ್ನ ಪರಂಪರೆಯನ್ನು ಕಡಿಮೆ ಆದದ್ದಿಲ್ಲವಲ್ಲ. ಮಹಿಷ್ಮತಿಯ ನೀಲಧ್ವಜನಲ್ಲಿಗೆ ಬಂದಾಗ ಅಗ್ನಿಯೇ ನಮ್ಮನ್ನು ಸಂತ್ರಸ್ತನನ್ನಾಗಿಸಿದ್ದ. ದೇವರ ದಯೆ ದೊಡ್ಡದು, ನೀಲಧ್ವಜಿಗೆ ನಮ್ಮೊಂದಿಗೆ ಇದ್ದಾನೆ. ಮುಂದಕ್ಕೆ ಬರುವಾಗ ವಿಂಧ್ಯಾದ್ರಿಯಲ್ಲಿ ನಮ್ಮ ಯಜ್ಞಾಶ್ವವೇ ಕಾಲು ಕೀಳದಂತಹ ಸ್ಥಿತಿ ಬಂದೊದಗಿದಾಗಲೂ ಕೂಡ ಕೊನೆಗೆ ಗೊತ್ತಾದದ್ದು ಚಂಡಿಕೆ ಎಂಬ ಚಂಡಿ ಎಂಬಾಕೆ ಕಲ್ಲಾಗಿ ಬಿದ್ದಿದ್ದಾಳೆ, ಉದ್ಧಾರಕನ ಶಾಪ ಅಂತೆ. ಅಲ್ಲಿಯೂ ನಾವು ದೇವರನ್ನೇ ನೆನೆದು ಆ ಪರಿಸ್ಥಿತಿಯಿಂದ ವಿಮುಖರಾಗಿ ಹೊರಬರಬೇಕಾಯಿತು. ಮುಂದೊತ್ತಿ ಬರುವಾಗ ಮತ್ತೆ ಬಂದಿತು ವಿಘ್ನ. ಈಗ ಬಂದದ್ದು ಮೊದಲ ವಿಘ್ನ ಅಲ್ಲ, ಆದರೆ ವಿಘ್ನ ಬಂತಲ್ಲ ಅದು ಸಮಸ್ಯೆ. ಏನೀ ವಿಘ್ನ? ಬಂದದ್ದು ಸಣ್ಣದಾದಂಥ ಒಂದು ಊರು, ಸಾಮ್ರಾಜ್ಯ ಅಂತ ಇಲ್ಲಿನವರು ತಿಳಿದಿರ್ಬೋದು. ಹಸ್ತಿನಾವತಿಗಿದು ಕೇವಲ ಊರು ಮಾತ್ರ, ಚಂಪಕಾವತಿ ಎಂಬಂಥ ಹೆಸರಂತೆ. ಆದರೆ ಅದನ್ನು ಮೀರಿದಂತೆ ಕಿವಿಗೆ ಅಡಚಿಕ್ಕಿದಂಥ ವಾರ್ತೆ, ಹರಿಶರಣ ಶ್ರೇಷ್ಠರಿದ್ದಾರೆ ಇಲ್ಲಿನವರು, ಅದು ವಿಘ್ನ. ಹೊರಡುವ ಸಂದರ್ಭದಲ್ಲೇ ಅಣ್ಣ ಹೇಳಿದ್ದ, ಹರಿಶರಣರೊಂದಿಗೆ ಆದಷ್ಟು ಹೋರಾಟ ಕೊಡದಿರು ಮಗನೇ ಅಂತ ಹೇಳಿ ತಲೆ ನೇವರಿಸಿ ಆಶೀರ್ವದಿಸಿ ಕಳುಹಿಸಿದ್ದ. ಇಲ್ಲಿಗೆ ಬಂದಾಗ ಹರಿಶರಣರೊಬ್ಬರೊಂದಿಗೆ ಹೋರಾಟ ಏರ್ಪಟ್ಟಿತಲ್ಲ, ಇದು ವಿಘ್ನ. ಎಂತಹ ಹರಿಶರಣ? ನಮ್ಮದೇ ಚಾರಕರು ಬಂದು ಹೇಳಿದ್ದು ಕಿವಿಗೆ ಕೇಳಿಸ್ತದೆ ವಾರ್ತೆ. ಎಣ್ಣೆ ಬಿಸಿಯಾದಂತಹ ತೈಲದ ಕೊಪ್ಪರಿಕೆಗೆ ಯಾವುದನ್ನಾದರೂ ಎಸೆದ್ರೂ ಒಂದು ಅದು ಬಾತುಕೊಳ್ಳಬೇಕು, ಇಲ್ಲ ಚಿರುಟಿ ಹೋಗಬೇಕು, ತನ್ನ ಅಸ್ತಿತ್ವವನ್ನೇ ಕಳೆದುಕೊಳ್ಳಬೇಕು. ಆದರೆ ತಪ್ತ ತೈಲ ಕಟಾಹಕ್ಕೆ ಎಸೆಯಲ್ಪಟ್ಟಂತಹ ಸುತ ಸುಧನ್ವನೆಂಬಾತ ಒಂದಿನಿತೂ ಹಾನಿಯಾಗದೆ ಮೇಲೆದ್ದು ಬರುತ್ತಾನೆ ಅಂತ ಹೇಳಿದ್ರೆ, ಇಷ್ಟು ಕಾಲ ನಮ್ಮೊಂದಿಗಿದ್ದಂಥ ನಮ್ಮ ದೇವ ಈಗ ಅವರ ಪರವಾಗಿದ್ದಾನೆ ಅಂತ ಅರ್ಥ ಅಲ್ವೇ? ಹಾಗಾದರೆ ಕೂದಲು ಕೊಂಕದಂತೆ ಸುಧನ್ವನನ್ನು ಕಾಪಿಡುತ್ತಾ ನಮ್ಮ ದೇವ ಅಲ್ಲಿದ್ದಾನೆ ಅಂತಾದರೆ ಅಂಥವನೊಂದಿಗೆ ಹೋರಾಟವನ್ನು ಕೊಡುವುದು ವಿಘ್ನವೇ ಹೌದು ಅಲ್ವೋ? ಹಾಗಾಗಿ ಶತಾಯ ಗತಾಯ ಯುದ್ಧವನ್ನು ತಪ್ಪಿಸುವುದಕ್ಕೆ ಬೇಕಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇದ್ದೇನೆ. ಯುದ್ಧವೇ ಏರ್ಪಟ್ಟಾಗ ಬಂದವರು ಕೇವಲ ಹರಿಶರಣರು ಮಾತ್ರ ಅಲ್ಲ, ವೀರ ವೈಷ್ಣವರು ಹೌದು ಎನ್ನುವುದು ಮಾಡಿದಂಥ ಯುದ್ಧದಲ್ಲೇ ಶ್ರುತಪಟ್ಟಿದೆ. ನನ್ನೊಂದಿಗಿದ್ದಂಥ ಎಲ್ಲ ಬಲ ಅಳಿಯುವಂತಹ ಸ್ಥಿತಿಗೆ ಸುಧನ್ವ ತಂದಿದ್ದಾನೆ, ಪದ್ಮವ್ಯೂಹವನ್ನು ರಚಿಸಿದ್ದಾನೆ. ಅಂದರೆ ವ್ಯೂಹ ರಚನಾ ಕೌಶಲವೂ ಇವರಿಗೆ ಮೈಮೆತ್ತಿದೆ ಅಂತಾಯಿತು. ಹೀಗಿರುವ ಸ್ಥಿತಿಯಲ್ಲಿ ಹೇಗೆ ಯುದ್ಧ ಕೊಡಲಿ? ಅದು ವಿಘ್ನ. ನೋಡೋಣವಂತೆ. ಕೆಲವೊಂದು ಬಾರಿ ದೊಡ್ಡವರು ದೊಡ್ಡ ಸ್ಥಿತಿಯಲ್ಲಿ ಹೋದಾಗ ದೊಡ್ಡವರ ದೊಡ್ಡ ಸ್ಥಿತಿಯ ಮರ್ಜಿ ನೋಡಿಯೇ ಹೆದರುದಿರ್ತದೆ. ಅದಕ್ಕೆ ಸಡಗರದ ಅಮಿತ ಸಂಭ್ರಮದಲ್ಲಿ ವರೂಥವನ್ನಡರಿ ನಾನೇ ಬಲಕ್ಕೆ ಮುಂದಾರುವಾಗಿ ಹೋದೆನೆಂದಾದರೆ ನನ್ನ ಕುದುರೆಗಳ ಕುರಪುಟದಿಂದ ಎದ್ದಂತಹ ಧೂಳು ನಭಾಮಂಡಲಕ್ಕೆ ಚಾಚುವಂತೆ, ಅಷ್ಟ ದಿಗ್ಗಜಗಳು ನುಗ್ಗಿ ನುಗ್ಗರಿಯುವಂತೆ, ಬ್ರಹ್ಮಾಂಡ ಭಾಂಡವೇ ಬಿರಿಯುವಂತೆ ಇಷ್ಟು ಸಡಗರಿಂದ ಅರ್ಜುನನೇ ಮುಂದೆ ಹೋದರೆ ಹೆದರಿಯಾದರೂ ಸುಧನ್ವ ಯುದ್ಧವನ್ನು ಬಿಟ್ಟು ಅಶ್ವವನ್ನು ಕೊಡ್ತಾನ ಅಂತ ನೋಡಬೇಕಾಗಿದೆ. ಅದಕ್ಕಾಗಿ ಎಲ್ಲರಿಗೂ ಅಭಯವನ್ನು ಕೊಟ್ಟಿದ್ದೇನೆ, ಬಲ ಅಳಿದುಳಿದಂತ ಬಲವನ್ನೆಲ್ಲ ಒಟ್ಟಾಗಿಸಿಕೊಂಡಿದ್ದೇನೆ. ಈಗ ಹೋಗುವ ಪರಿ ಹಾಗೆ ನೋಡೋಣಂತೆ. ಸಡಗರ ದಮಿತ ಸಂಭ್ರಮ ಸಡಗರ ದಮಿತ ಸಂಭ್ರಮದಿ ವರೋತವ ನಡೆಸುದು ಸಾಹದಿಂದ ವರೋತವ ನಡೆಸುದು ಸಾಹದಿಂದ ಗಜಪಾದನ್ಯಾಯ ಅಂತ ಒಂದು ಮಾತುಂಟು. ಬೇರೆ ಪ್ರಾಣಿಗಳಿಗೆ ಮೊದಲು ಮಾಡಿದ ದಾರಿಯಲ್ಲಿ ಸಾಗುವುದು, ಆದರೆ ಆನೆ ಹಾಗಲ್ಲ, ಅದು ಸಾಗಿದ್ದೇ ದಾರಿ. ನೋಡಿದ್ರ ಹಸ್ತಿನಾವತಿಯಿಂದ ಬಂದಂತಹ ಹಲವು ತೇರುಗಳನ್ನು ನಾವು ಸುದ್ದಿ ಇಲ್ಲ ಅಂತ ಮಾಡಿ ಆಗಿದೆ. ಕೆಲವಕ್ಕೆ ಪತಾಕೆ ಇಲ್ಲ, ಕೆಲವಕ್ಕೆ ಕುದುರೆ ಇಲ್ಲ, ಕೆಲವುದರಲ್ಲಿ ಯೋಧನೆ ಇಲ್ಲ ಅಂತ ಆಗಿ ಹೋಗಿದೆ.
ಈಗ ಒಂದು ರಥ ಬರುತ್ತಾ ಉಂಟು ನೋಡಿ. ಇದನ್ನು ಗಮನಿಸುವಾಗ ಸ್ಪಷ್ಟ ಆಗುತ್ತದೆ ಇದಕ್ಕೊಂದು ಪರಂಪರೆ ಉಂಟು, ಸ್ಪಷ್ಟವಾದಂತಹ ಒಂದು ಪರಂಪರೆ ಉಂಟು, ಒಂದು ಯೋಗ್ಯತಾ ಸಂಪನ್ನತೆ ಉಂಟು. ಹಾರಾಡುತ್ತಿರುವಂತಹ ಪತಾಕೆ ಕಪಿಧ್ವಜ, ಅದರ ಆ ಕುದುರೆಗಳು ಓಡುತ್ತಿರುವಂತಹ ರಭಸ, ಅವುಗಳ ಉತ್ಸಾಹ, ರಥಚಕ್ರದ ಧೂಳಿ ನಭೋಮಂಡಲವನ್ನು ಮುಟ್ಟುತ್ತಿರುವಂತಹ ಸ್ಥಿತಿ ಮಾತ್ರ ಅದನ್ನು ಯಾಕೆ ನಾವು ತರ್ಕಿಸುವುದು? ಅದರ ಹಿಂದಿರುವವರು ಆಡುತ್ತಿರುವಂತಹ ಮಾತು ಕೇಳಿದರೆ ಸಾಕಾಗ್ತದೆ, ನೀವು ಅರ್ಜುನ ಅಲ್ಲದೆ ಬೇರೆ ಅಲ್ಲ ಅಂತೇಳಿ. ನಮ್ಮ ನಿರೀಕ್ಷೆಯೇ ಇದು, ಅರ್ಜುನ ಬರಬೇಕು ಕದನಕ್ಕೆ ಅಂತೇಳಿ. ನಾನಿಲ್ಲೊಂದು ಜನ ನಿಂತಿದ್ದೇನೆ ಅಂತ ಹೇಳಿ ಗಮನಿಸುವ ಸ್ಥಿತಿಯಲ್ಲೇ ಅವ ಇಲ್ಲ. ರಥ ಮುಂದೆ ಓಡಿದರೆ ಚಂಪಕಾವತಿಯನ್ನು ದಾಟಿ ಮುಂದೆ ಸಾಗಿತ್ತು, ಅದಕ್ಕೆ ಬೇಕಾಗಿ ಅದನ್ನು ತಡೆದು ನಿಲ್ಲಿಸ್ತೇನೆ. ತಡೆದು ನಿಲ್ಲಿಸಿ ಆಗಿದೆ. ಅವರ ಯೋಗ್ಯತೆಗೆ ತಕ್ಕುದಾಗ ಹಾಗೆ ಮಾತಾಡುವುದು ಬೇಡವೆ. ಯಾಕೆ? ಪರಂಪರೆಯವರವರು, ಯೋಧ ಪ್ರತಿಭಟ ಹೋರಾಟ ಅದೆಲ್ಲ ಇರುವುದೇ. ಹಾಗಂತ ನಮ್ಮೂರಿಗೆ ಬಂದವನಿದ್ದಾನೆ, ಶ್ರೇಷ್ಠ ಯೋಧನಿದ್ದಾನೆ. ಈ ಕಾಲಘಟ್ಟದಲ್ಲಿ ಅವ ಮಾಡಿದಂತಹ ದಾಖಲೆ ಅದು ಅಬಾಧಿತ. ಅಂಥವನನ್ನು ಸಣ್ಣ ಮಾತಿಂದ ಮಾತಾಡಿಸುವುದಲ್ಲ, ಯೋಗ್ಯತರವಾಗಿಯೇ ಮಾತಾಡಿಸುವ. ಅರ್ಜುನ ಅರ್ಜುನ ಕಾಣುವಂತಹ ಎದುರಿನ ವಸ್ತು ಸಿಕ್ಕದಾಗಿಯೇ ಕಾಣಿಸ್ತದೆ. ನಿರೀಕ್ಷೆಯಲ್ಲಿ ಹೊರಟವನಾದ ಕಾರಣ ನಮ್ಮ ಸೇನಾಬಲವನ್ನು ಧೂಳಿಪಟ ಮಾಡಿದ ಒಬ್ಬಾತ ಪಟುಭಟನಿದ್ದಾನೆ, ಯಾರಿರಬಹುದು ಎಂಬಂತ ನಿರೀಕ್ಷೆಯಲ್ಲಿಯೇ ನೋಡ್ತಾ ಹೊರಟವ ನಾನು.
ಕೆಳಗಡೆಯಿಂದ ಯಾರೋ ನಿಲ್ಲಿಸಿದ ಹಾಗಾಗಿ ಮಾತು ಬಂತು ನೋಡು, ಯಾರು ಅಂತ ಗೊತ್ತಾಗ್ಲಿಲ್ಲ. ಆದ್ರೆ ಅಷ್ಟು ಗೊತ್ತಾಗುವಷ್ಟು ನಾನಿದ್ದೇನೆ ಎನ್ನುವುದು ನನ್ನ ಬದುಕಿನ ಸಾರ್ಥಕತೆ. ಯಾಕೆ ನಿನ್ನಂತವನು ಒಂದು ಕ್ಷಣಕ್ಕಾದರೂ ನಮ್ಮನ್ನು ಗಾರುಗೆಡಿಸಿದವನು ಯಾರು ಎನ್ನುವ ಹಾಗೆ ಹುಡುಕುವುದಕ್ಕೆ ತೊಡಗಿದ್ರಲ್ಲ. ಕೈಯಲ್ಲಿ ಕೈದುಗಳನ್ನು ಹಿಡಿದಿದ್ದಿ, ತೇಜಸ್ವಿ ಓಜಸ್ವಿಯಾಗಿ ಕಾಣಿಸುತ್ತಾ ಇದ್ದಿ. ನೀನೆ ಇಷ್ಟೆಲ್ಲ ಮಾಡಿದವ? ನನ್ನನ್ನು ಬಿಟ್ಟರೆ, ನನ್ನ ಹಿಂದಿರುವವರು ಬಿಟ್ಟರೆ ನನ್ನ ಮುಂದೆ ಯಾರು ಇಲ್ಲಲ್ಲ. ಇದರಿಂದಲೇ ಸ್ಪಷ್ಟ ಆಗ್ತದೆ ನಾನೇ ಅಷ್ಟನ್ನು ಮಾಡಿದವನು ಅಂತೇಳಿ. ಭಲ ಪಾರ್ಥ, ಸೃಷ್ಟಿಕರ್ತನಾದಂತಹ ಬ್ರಹ್ಮನ ಸೃಷ್ಟಿಯಲ್ಲಿ ಅಸಂಖ್ಯ ಜೀವಿಗಳು ಸೃಷ್ಟಿಯಾಗುತ್ತದೆ. ಹೌದು, ಕೆಲವು ಹೇಳ ಹೆಸರಿಲ್ಲದೆ ಹಾಗೆ ಸತ್ತೂ ಹೋಗುತ್ತವೆ. ಹೌದು, ಕಾಡಿನಲ್ಲಿ ಮರ ಹುಟ್ಟಿ ಮರ ಸತ್ತ ಹಾಗೆ. ಗೋಷ್ಪಾದದಲ್ಲಿ ತುಂಬಿದಂತ ನೀರಿನಲ್ಲಿ ಸಾವಿರ ಹುಟ್ಟುತ್ತದೆ, ಸಾವಿರ ಸಾಯುತ್ತದೆ ಅಲ್ವೇ. ಹಾಗಂತ ಎಲ್ಲದರ ಬದುಕು ಗೋಷ್ಪಾದದ ಹುಳುವಿನ ಹಾಗೆ ಅಲ್ಲಲ್ಲ. ಅದಲ್ಲ, ಕೆಲವೊಂದು ಸೃಷ್ಟಿಸಲ್ಪಟ್ಟದ್ದು ಈ ಭೂಮಿಯಲ್ಲೇ ಅಮೋಘವಾದ ಶ್ರೇಷ್ಠವಾದ ರಕ್ತ ಸದೃಶವಾಗಿ ಬದುಕನ್ನು ಬದುಕುತ್ತದೆ. ಕೆಲವರ ಬದುಕು ಮುಗಿದ ಮೇಲೆ ಅವರ ಸಾಮರ್ಥ್ಯ ಏನು ಎನ್ನುವುದು ಅರ್ಥ ಆಗುವುದು. ಮತ್ತೆ ಕೆಲವರು ಜೀವಂತ ದಂತಕಥೆಯಾಗಿಯೇ ಇರುತ್ತಾರೆ. ಇನ್ನು ಕೆಲವರು ಸತ್ತ ಮೇಲೆ ಅವರು ಜೀವಂತ ಇದ್ದಿದ್ರು ಅಂತ ಗೊತ್ತಾಗುತ್ತದೆ. ಗೊತ್ತಾಗ್ತದೆ, ಹೌದು. ಈಗ ಮೊದಲಿನ ಎರಡಿನವರ ವಿಷಯಕ್ಕೆ ನಾನು ಬರುವುದಲ್ಲ. ಸರಿ, ನಾನು ಹೇಳುವುದು ಏನು ಅಂತಂದ್ರೆ, ಸೃಷ್ಟಿಕರ್ತನ ಸೃಷ್ಟಿಯಲ್ಲಿ ಸೃಷ್ಟಿಯಾದ ನಿಮ್ಮಲ್ಲಿ ನಿಮ್ಮಂತವರಲ್ಲಿ ಕೆಲವರು ತಾವು ಸೃಷ್ಟಿಸುವಂತಹ ಅಮೋಘವಾದ ಸೃಷ್ಟಿಗಳಿಂದಲೇ ಅಪೂರ್ವ ಅಂತ ಅನ್ನಿಸಿಕೊಳ್ತೀರಿ. ಕೇಳಿದ್ದಿ ಹಾಗಾದ್ರೆ? ಕೇಳಿದ್ದೇನೆ, ಬಹಳಷ್ಟು ಕೇಳಿದ್ದೇನೆ. ಏನೆಲ್ಲ ಕೇಳಿದ್ಯಪ್ಪ? ಈ ಲೋಕಕ್ಕೆ ಬೇಕಾದಂತಹ, ಈ ಲೋಕದಲ್ಲಿ ಸಂಜನಿಸಲೇ ಬೇಕಾದ, ಸೃಷ್ಟಿಯಾಗಲೇ ಬೇಕಾಗಿರುವಂತಹ ರತ್ನ ಸದೃಶವಾದಂತಹ ಅಪೂರ್ವವಾದಂತಹ ಸೃಷ್ಟಿ ನೀನು ಅಂತ ನಾನು ಕೇಳಿಬಲ್ಲೆ. ಬಲ, ನೀ ಜನಿಸುವಾಗಲೇ ನಿನ್ನ ಕುರಿತಾಗಿ ಬಹು ನಿರೀಕ್ಷೆ ಇತ್ತಂತೆ. ಮಾತ್ರ ಅಲ್ಲ, ಕೇವಲ ಶುಕ್ಲಶೋಣಿತ ಸಂಯೋಗದಿಂದ ಜನಿಸಿದ್ದು ಮಾತ್ರ ಅಲ್ಲ, ನಿನ್ನ ಜನನಕ್ಕೆ ನಿನ್ನ ತಾಯಿಯೇ ಒಂದು ಕಾರಣವನ್ನು ಇಟ್ಟಿದ್ದಳಂತೆ. ಹುಟ್ಟಿದ್ರೆ ಇಂತಹದ್ದೇ ಮಗ ಹುಟ್ಟಬೇಕು. ಹೌದು, ಆ ಕಾರಣದಿಂದಲೇ ನಿನ್ನ ಬದುಕೇ ಒಂದು ಬಗೆಯ ವಿಭ್ರಮೆ, ಒಂದು ಬಗೆಯ ಪ್ರತಿಯೊಬ್ಬರೂ ಕಾಣಿಸಿಕೊಳ್ಳುವಂತಹ, ಪ್ರತಿಯೊಬ್ಬರೂ ನಿರೀಕ್ಷಿಸಬಹುದಾದಂತಹ ವಿಶೇಷವಾದುದನ್ನು ಸಾಧಿಸಿದ ಅಪರೂಪದ ವ್ಯಕ್ತಿತ್ವ ನಿನ್ನದ್ದು ಅಂತ ಕೇಳಿದ್ದೇನೆ. ಕೆಲವರು ಇತಿಹಾಸವನ್ನು ಅನುಭವಿಸಿ ನೋಡುತ್ತಾರೆ, ಕೆಲವರು ಇತಿಹಾಸವನ್ನು ಸೃಷ್ಟಿಸಿ ತೋರಿಸ್ತಾರೆ. ಎರಡನೆಯವನು ನಾನು ಅಲ್ವೇ. ಇತಿಹಾಸವನ್ನು ಸೃಷ್ಟಿಸುವುದು ಮಾತ್ರ ಅಲ್ಲ, ತನ್ನ ಬದುಕಿನ ಪ್ರತಿ ಪ್ರತಿ ದಿನವೂ ಕೂಡ ಒಂದು ಇತಿಹಾಸವಾಗಬೇಕು, ಮುಂದಿನವರಿಗೆ ಪಾಠ ಆಗಬೇಕು ಎನ್ನುವ ನೆಲೆಯಲ್ಲಿ ಬದುಕಿದವನಂತೆ ನೀನು. ಒಂದು ರೀತಿಯಲ್ಲಿ ಯೋಚಿಸಿದ್ರೆ ಬದುಕನ್ನೇ ಯುದ್ಧವಾಗಿಸಿದವನು. ಭಲ, ಬದುಕಿನ ಯುದ್ಧಕ್ಕೆ ಬೇಕಾಗಿ ಸತತ ಯುದ್ಧಗಳನ್ನು ಮಾಡಿದವನು, ಯುದ್ಧವೇ ಬದುಕು ಎನ್ನುವ ಹಾಗೆ ಬದುಕಿದವನು. ರಥಕ್ಕೆ ಕಟ್ಟಿದಂತಹ ಕುದುರೆಯ ಹಾಗೆ ಅದರ ಯೋಗ್ಯತೆ ಶ್ರುತಪಡುವುದು ಹೇಗೆ ಅಂತಂದ್ರೆ, ಯುದ್ಧ ಕ್ಷೇತ್ರದಲ್ಲಿ ಆ ಕುದುರೆ ಎಷ್ಟು ನಿರ್ವಹಣೆಯನ್ನು ಮಾಡುತ್ತದೆ ಆ ನೆಲೆಯಲ್ಲೇ ಅದರ ಬದುಕು ಸಾರ್ಥಕ ಆಗುವುದು. ಜೀವಮಾನ ಪೂರ್ತಿ ಆ ಕುದುರೆಗೆ ಬೇಕಾದಂತಹ ಆಹಾರವೋ ನೀರೋ ಕೊಡುವುದು ಯಾಕೆ ಅಂತಂದ್ರೆ, ಯುದ್ಧ ಕ್ಷೇತ್ರದಲ್ಲಿ ಅದು ಹೇಗೆ ವರ್ತಿಸ್ತದೆ ಎನ್ನುವುದಕ್ಕೆ ಬೇಕಾಗಿ, ಯುದ್ಧ ಕ್ಷೇತ್ರಕ್ಕೆ ಮಾತ್ರ ಅದನ್ನು ಬಳಸುವುದಕ್ಕೆ ಬೇಕಾಗಿ. ಒಂದು ಬಗೆಯಿಂದ ಯೋಚಿಸಿದರೆ ಬದುಕನ್ನೇ ಯುದ್ಧವಾಗಿ ಸ್ವೀಕರಿಸಿದಂತಹ ಒಂದು ಬಗೆಯ ಹಯ ನೀನು. ಇದು ಹೊಗಳುತ್ತಿದ್ಯಾ ತೆಗಳುತ್ತಿದ್ಯಾ ಅಂತ ಆಲೋಚನೆ ಮಾಡುವುದಕ್ಕೆ ಸ್ವಲ್ಪ ಸಮಯ ಬೇಕು. ಅದನ್ನು ನೀನೇ ನಿರ್ಣಯಿಸಬೇಕು. ಈಗ ನಾನು ಕಲಿತದ್ದನ್ನು ಆಡುತ್ತಿದ್ದೇನೆ ಅಷ್ಟೇ. ಯುದ್ಧಕ್ಕೆ ಬಂದಂತಹ ಕುದುರೆಗಳಿಗೆ ಅತ್ತಿತ್ತ ನೋಡದಂತೆ ಕಣ್ಣು ಕಟ್ಟಲ್ಪಡ್ತಿರ್ತದೆ. ಜೀವಮಾನ ಇಡೀ ನೀನು ಯುದ್ಧಕ್ಕೆ ಬರುವಂತ ಕುದುರೆ ಹಾಗೆ ಅಂತ ಹೇಳಿದ್ರೆ, ನೀ ಅದೊಂದು ಬಿಟ್ಟು ಬೇರೇನೂ ಮಾಡಿದವ ಅಲ್ಲ ಅಂತ ಹೇಳ್ತಿದ್ದೀಯಾ ಅಂತ ಒಂದು ಅನುಮಾನ. ಮಾಡುವುದಕ್ಕೆ ನಿನ್ನ ಬದುಕಿನಲ್ಲಿ ಬಹಳಷ್ಟು ಮಾಡಿದ್ದಿ. ಹಾ, ಆದ್ರೆ ಏನಾಗ್ತದೆ ಅಂತಂದ್ರೆ, ಒಬ್ಬ ಅಭ್ಯಾಸಿ ಅಂತ ಅನ್ನಿಸಿಕೊಂಡವನಿಗೆ ಸರಿ ಅವನ ಆಸಕ್ತಿಯ ಕ್ಷೇತ್ರ ಯಾವುದು, ಆಸಕ್ತಿಯ ಕ್ಷೇತ್ರದಲ್ಲಿ ಹಿಂದೆ ದಾಪುಗಾಲಿಟ್ಟವರು, ಹೆಜ್ಜೆಯನ್ನು ಮೂಡಿಸಿದವರು ಯಾರಿದ್ದಾರೆ, ಅವರ ಆದರ್ಶವಾಗಿ, ಅವರ ಕುರಿತಾಗಿ, ಅವರ ಆದರ್ಶ ಮಾತ್ರ ಅಲ್ಲ, ಆಸಕ್ತಿಯಲ್ಲಿ ಅವನು ಏನಷ್ಟನ್ನು ಸಾಧಿಸಿದ್ದಾನೆ ಅದಷ್ಟನ್ನು ಮಾತ್ರ ಗಮನಿಸುವಂತದ್ದಿರ್ತದೆ. ಹಾಗಾದ್ರೆ ಯುದ್ಧ ಎನ್ನುವುದು ನಿನ್ನ ಆಸಕ್ತಿ. ಆ ನೆಲೆಯಿಂದಲೇ ಯುದ್ಧ ಕ್ಷೇತ್ರದಲ್ಲಿ ಈ ಪೂರ್ವದಲ್ಲಿ ಸಾಧಿಸಿದ, ನೀ ಹೇಳಿದ ಹಾಗೆ ಇತಿಹಾಸ ನಿರ್ಮಾಣ ಮಾಡಿದವರು ಯಾರಿದ್ದಾರೆ ಅವರನ್ನೆಲ್ಲರನ್ನು ಅಷ್ಟಷ್ಟು ಅಷ್ಟಷ್ಟು ಅಭ್ಯಾಸ ಮಾಡಿದ್ದೇನೆ. ಭಲ್ಲ, ಬದುಕನ್ನೇ ಯುದ್ಧವಾಗಿಸಿದ ಅಥವಾ ಯುದ್ಧದ ಹಯದ ರೀತಿಯಲ್ಲಿ ಸಾಗಿ ಬಂದಂತಹ ನೀನು ಸಾಧಿಸಿದ ಕಥೆಗಳು ಅಮೋಘ. ಆಡಿದ್ರೆ ಈ ಹೊತ್ತಿಗೆ ಮುಗಿಯುವಂತದ್ದಲ್ಲ. ಮೂರು ಲೋಕಗಳಲ್ಲಿಯೂ ತನ್ನ ಧ್ವಜದಂಡವನ್ನು ನೆಟ್ಟು ಪತಾಕೆಯನ್ನು ಹಾರಿಸಿದವನು, ಶಾಶ್ವತವಾಗಿ ಹಾರುವಂತೆಯೇ ಮಾಡಿದವನು ನೀನು ಅಂತ ಕೇಳಿದ್ದೇನೆ. ನಮ್ಮೂರಿಗೆ ಇವತ್ತಿಗೆ ವರ್ತಮಾನ ಬಂತು.
ಪಾರ್ಥನು ಒಂದು ಹಯವನ್ನು ಬೆನ್ನಟ್ಟಿ ಬಂದಿದ್ದಾನೆ, ಅದು ಅಶ್ವಮೇಧದ ಹಯ. ಹಾಗಾದ್ರೆ ಅದನ್ನು ಕಟ್ಟೋಣ. ನಿತ್ಯ ನಿರಂತರವಾಗಿ ಯುದ್ಧದ ಹಯದಂತೆ ಬದುಕನ್ನು ಸಾಗಿಸಿದವನ ಆ ಹಯವನ್ನು ಕಟ್ಟಿ ಅವನಿಗೊಂದು ಪ್ರಶ್ನೆಯಾಗುವುದು ನಮ್ಮ ಈ ಬದುಕಿನ ಉದ್ದೇಶ. ಯಾಕಪ್ಪ? ಆ ಕಾರಣಕ್ಕೆ ಬೇಕಾಗಿಯೇ ಸಾಂಕೇತಿಕವಾಗಿ ಬಂದಂತಹ ಆ ಹಯ ಉಂಟಲ್ಲ, ಅದನ್ನು ಕಟ್ಟಿದ್ದೇವೆ. ಅದನ್ನು ಕಟ್ಟಿದವರೇ ನಾವು. ಸೃಷ್ಟಿಗೆ ಅರ್ಜುನ ಎನಿಸಿಕೊಂಡಂತಹ ನಿನ್ನ ಅಶ್ವಮೇಧದ ಕುದುರೆಯನ್ನು ಕಟ್ಟಿಕೊಂಡಿಹೆವು ನಾವು. ನೀವೇ ಅಲ್ವಾ ಕಟ್ಟಿದವರು? ಯಾಕೆ ಅಂತಂದ್ರೆ ಬದುಕಿನಲ್ಲಿ ನೀ ಹಲವರಿಗೆ ಪ್ರಶ್ನೆಯಾಗಿದ್ದೀಯಂತೆ. ನಿನ್ನದ್ದಾದಂತಹ ತೋಳ್ಬಲವನ್ನು ಆ ಪ್ರಚುರಪಡಿಸುವಂತ ಆ ದಿನಗಳಲ್ಲಿ ಹಲವರಿಗೆ ಪ್ರಶ್ನೆ ಆಗಿದ್ದೆಯಂತೆ, ಹಲವರಿಗೆ ಉತ್ತರ ಆಗಿದ್ದೆಯಂತೆ. ನೋಡುವ, ನಿನಗೊಂದು ಪ್ರಶ್ನೆಯಾಗಿ ನಾ ಕಾಣಿಸಿಕೊಂಡ್ರೆ ಇದನ್ನು ಹೇಗೆ ಪರಿಹರಿಸ್ತೀಯ ಎನ್ನುವುದನ್ನು ನೋಡಬೇಕು ಅಂತುಂಟು. ಒಂದು, ಸಾಂಕೇತಿಕವಾಗಿ ಆ ಹಯಮೇಧದ ಹಯವನ್ನು ಕಟ್ಟಿರುವುದು ಉದ್ದೇಶ ಏನು ಅಂತಂದ್ರೆ, ಜೀವಮಾನ ಇಡೀ ವಿಜಯವನ್ನೇ ಸಾಧಿಸಿದ ಆ ನಿನ್ನ ಹಯವನ್ನು ಕಟ್ಟಿ ಅದಕ್ಕೊಂದು ಪ್ರಶ್ನೆಯಾಗಿಸುವುದು ನಮ್ಮ ಉದ್ದೇಶ. ಹೇಗೆ? ಬಿಟ್ಟು ಪೋಪೆಯೋ ಬಿಡಿಸುವೆನೆಂಬ ಬಿಂಕವು, ನನ್ನನ್ನು ಉತ್ತರಿಸ್ತೇನೆ ಎನ್ನುವಂತಹ ಬಿಂಕ ಈ ಕಾಲದಲ್ಲೂ ಉಂಟು. ಬದುಕಿನಲ್ಲಿ ಹಲವರಿಗೆ ಉತ್ತರ ಕೊಟ್ಟಿದ್ದೇನೆ ನೀನೇನು ಎನ್ನುವಂತಹ ಬಿಂಕ ಉಂಟು. ಇಲ್ಲ, ನಮ್ಮ ಬದುಕಿಗೆ ಇಷ್ಟು ಸಾಕು, ಇನ್ನು ಉಳಿದದ್ದು ನಿನ್ನಂಥವ್ರು ಮುಂದುವರಿಸಲಿ ಅಂತ ಬಿಟ್ಟುಕೊಡುವ ಯೋಚನೆ ಉಂಟು. ಹೆಚ್ಚು ಸಮಯ ಇಲ್ಲ, ಕಾಲಮಿತಿಯ ಪ್ರದರ್ಶನ ಥಟ್ಟನೆ ಹೇಳಬೇಕು. ಏ ಹುಡುಗ ಹುಡುಗ ನೀನು ನಿನ್ನ ಬೆಡ್ಡಾಗಿ ನಾನು